ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರನ್ನ ಕುಡಿಯೋ ಅಭ್ಯಾಸ ಇರುತ್ತೆ ಇನ್ನು ಕೆಲವರಿಗೆ ಕೋಲ್ಡ್ ಜ್ಯೂಸ್ ಕುಡಿಯೋ ಅಭ್ಯಾಸ ಕೂಡ ಇರುತ್ತೆ ಆದರೆ ಇದು ಎಷ್ಟು ಸತ್ಯ ಎಷ್ಟು ಒಳ್ಳೆಯದು ಆರೋಗ್ಯಕ್ಕೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ ಹೌದು ಜ್ಯೂಸ್ ಕುಡಿಯೋದ್ರಿಂದ ದೇಹಕ್ಕೆ ಅಗತ್ಯವಿರೋ ಪೋಷಕಾಂಶಗಳು ಸಿಗುತ್ತೆ ನಿಜ ಆದರೆ ಯಾವ ಹೊತ್ತಲ್ಲಿ ಜ್ಯೂಸ್ ಕುಡಿತೇವೆ ಯಾವಾಗ ಕುಡಿಬೇಕು ಅನ್ನೋದರ ಮೇಲೂ ಕೂಡ ಇದು ಅವಲಂಬಿತ ಆಗಿರುತ್ತೆ ಜ್ಯೂಸ್ ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ಕಾರಣಕ್ಕೆ ಮುಂಜಾನೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಗೆ ಈ ಹಣ್ಣುಗಳ ರಸ ಸೇವಿಸಿದ್ರೆ ಇನ್ನು ಮುಂದೆ ನಿಮಗೆ ನಾನಾ ರೀತಿಯಾದಂತ ಕಾಯಿಲೆಗಳು ಎದುರಾಗುತ್ತೆ ಇದು ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಉಂಟುಮಾಡಬಹುದು ಆದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಜ್ಯೂಸ್ ಕುಡಿಯೋ ಅಭ್ಯಾಸವನ್ನ ಬದಲಿಸಿಕೊಳ್ಳಿ ಬೆಳಗ್ಗೆ ಬೇರೆ ಏನನ್ನಾದರೂ ಉಪಹಾರವಾಗಿ ಸೇವಿಸಿದ ನಂತರ ಜ್ಯೂಸ್ ಕುಡಿಯೋದು ಉತ್ತಮ ಅಭ್ಯಾಸ ಅಂತ ವೈದ್ಯರೇ ಸಲಹೆ ನೀಡುತ್ತಾರೆ ಇನ್ನು ತಣ್ಣನೆ ಜ್ಯೂಸ್ ಅನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬಾರದು ಬೆಳಗ್ಗೆ ಹೊಟ್ಟೆ ಮತ್ತು ದೇಹಕ್ಕೆ ಉಗುರು ಬೆಚ್ಚಗಿನ ನೀರು ಸೇವನೆ ಪ್ರಯೋಜನಕಾರಿ ಅಂತ ಹೇಳಲಾಗುತ್ತೆ ಹಾಗಿದ್ರೆ ಖಾಲಿ ಹೊಟ್ಟೆಯಲ್ಲಿ ಯಾವ ಹಣ್ಣುಗಳ ರಸವನ್ನ ಕುಡಿಬಾರದು ಅನ್ನೋದನ್ನ ಇವತ್ತಿನ ಈ ಎಪಿಸೋಡ್ ನಲ್ಲಿ ನೋಡೋಣ ಹೌದು ಹೆಚ್ಚು ಸಿಟ್ರಸ್ ಹಣ್ಣುಗಳಾದ ಕಿತ್ತಳೆ ದ್ರಾಕ್ಷಿ ಮತ್ತು ನಿಂಬೆ ಅಥವಾ ಮೋಸಂಬಿ ಜ್ಯೂಸ್ ಗಳನ್ನು ಬೆಳಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬಾರದು ಇನ್ನು ಕೆಲವರಿಗೆ ಜಿಮ್ ಹೋಗೋ ಅಭ್ಯಾಸ ಇರುತ್ತೆ ಅಂಥವರು ಬೆಳಗ್ಗೆ ಎದ್ದ ಕೂಡಲೇ ಜ್ಯೂಸ್ ಕುಡಿದು ಹೋಗೋ ಅಭ್ಯಾಸವನ್ನು ಇಟ್ಕೊಂಡಿರ್ತೀರಿ ಆದರೆ ಇನ್ನು ಮುಂದೆ ಅಂಥವರು ಕೂಡ ಈ ಅಭ್ಯಾಸಗಳನ್ನು ಬಿಟ್ಟುಬಿಡಿ ಯಾಕಂದರೆ ಈ ಹಣ್ಣಿನ ರಸವನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಹೆಚ್ಚು ಸಿಟ್ರಸ್ ಹಣ್ಣುಗಳಾದ ಕಿತ್ತಳೆ ದ್ರಾಕ್ಷಿ ನಿಂಬೆ ಮೋಸಂಬಿಯಲ್ಲಿರೋ ಆಮ್ಲೀಯತೆ ಹೊಟ್ಟೆಯಲ್ಲಿ ಹೆಚ್ಚಿಸುತ್ತೆ ಯಾಕಂದರೆ ಈ ಹಣ್ಣುಗಳು ಸಿಟ್ರಸ್ ಅಂಶವನ್ನು ಹೇರಳವಾಗಿ ಹೊಂದಿದೆ ಹೀಗಾಗಿ ಈ ಜ್ಯೂಸ್ಗಳು ನಿಮ್ಮ ಹೊಟ್ಟೆಯಲ್ಲಿ ಅಸಿಡಿಟಿ ಗ್ಯಾಸ್ಟ್ರಿಕ್ ಇನ್ನು ಮುಂತಾದಂತಹ ಸಮಸ್ಯೆಗಳನ್ನು ತಂದೊಡ್ಡಬಹುದು ಇನ್ನು ತಾಜಾ ಹಣ್ಣಿನ ರಸವನ್ನು ಕುಡಿಯೋದು ದೇಹವನ್ನು ಆರೋಗ್ಯಕರವಾಗಿಡೋದಕ್ಕೆ ಬಹಳನೇ ಮುಖ್ಯ ಆದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜ್ಯೂಸ್ ಕುಡಿಯೋದು ಕೆಲವು ಅನಾನುಕೂಲಗಳನ್ನು ಕೂಡ ಮಾಡಿಕೊಡುತ್ತೆ ಇನ್ನು ಜ್ಯೂಸನ್ನು ದೇಹಕ್ಕೆ ಅಗತ್ಯವಾದ ಜೀವಸತ್ವಗಳು ಖನಿಜಾಂಶಗಳಂತಹ ಪೋಷಕಾಂಶಗಳಿವೆ ಈ ಕಾರಣಕ್ಕಾಗಿಯೇ ಹೆಚ್ಚಿನ ಜನ ಜ್ಯೂಸ್ನೊಂದಿಗೆ ತಮ್ಮ ದಿನವನ್ನು ಆರಂಭಿಸ್ತಾರೆ ಆದರೆ ಈ ಅಭ್ಯಾಸ ಇದ್ದರೆ ಅದನ್ನು ಆದಷ್ಟು ಬೇಗ ಬದಲಾಯಿಸಿಕೊಳ್ಳುವುದು ಉತ್ತಮ ಇಂತಹ ಇನ್ನಷ್ಟು ಹೆಲ್ತ್ ಟಿಪ್ಸ್ಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಕೂಡ ಮರಿಬೇಡಿ